ಸಿಟ್ಟಾರು ತನ ಹೊಡೆಯಕ್ಕಿದ್ರ, ಆದರೆ ಇದ್ರಾಗ ನನ್ನ ತಪ್ಪಿಲ್ಲ. ನಿನ್ನ ಮ್ಯಾಗ ಒಂದು ಕನಸಿಟ್ಟಿದೆ, ನಿನ್ನ ಮ್ಯಾಗ ಒಂದು ರೆಸ್ಪೆಕ್ಟ್ ಇಟ್ಟಿದೆ, ಎಲ್ಲ ಹಾಳು ಮಾಡ್ಕೊಂಡಲ್ಲೋ. ಒಂದ ಮಾತಿನಾಗ ಮೋಸಗಾರ ಅಂತ ಹೇಳಿಬಿಡು, ಆದ್ರೆ ಬಡತನಕ್ಕೆ ಬೇರೆ ದಾರಿನೇ ಇಲ್ಲ. ಬದಲಾಗಬೇಕಾಯ್ತು. ಮದುವೆಕ್ಕಿನಂತ ಒಂದೋ ಒಂದು ಮಾತು ಹೇಳಿದ್ರಂದ್ಲು, ನಾನೇ ಬಿಟ್ಕೊಡ್ತಿದ್ನಲ್ಲೋ. ಅಲ್ಲಿ ಅಪ್ಪ ಮಾತನ್ನೇ ಕಟ್ಟಿ ಹಾಕಕತ್ತಾನ, ಇಲ್ಲಿ ನಿಮ್ಮ ಅಣ್ಣ ಜೀವಕ್ಕೆ ಅಂಜಿಕೆ ಹಾಕಕತ್ತಾನ. ನನ್ನ ತಂಗಿ ಬೆಳೆದು ನಿಂತಾಳ, ಯಾರ ಕಡೆ ಅಂತ ನೋಡ್ಲಾನ. ನಿನ್ನ ಕಡೆ ನೋಡಿದ್ರೆ ಅವ್ರನ್ನೆಲ್ಲ ಕಳ್ಕೊಬೇಕಾಗತ್ತ, ಅವ್ರ ಕಡೆ ನೋಡಿದ್ನಂದ್ರೆ ಏನು ಮಾಡು, ನಿನ್ನ ಕಳ್ಕೊಂಡ ಬಿಟ್ಟಿನಿ. ಒಳಗೊಳಗ ನಿನ್ನ ಪ್ರೀತಿ ಮಾಡತ್ತಿದ್ದೇನ, ಅದನ್ನು ಹೇಳ್ಕೋಬೇಕನ್ನೋ ಅಷ್ಟಾಗ ನಾ ಬದಲಾಗೋದಾತ. ನಿನ್ನಂಥ ದೊಡ್ಡ ಮನೆ ಹುಡುಗಿನ ಹೆಂಗೆ ಪ್ರೀತಿ ಮಾಡ್ಲತ್ತ ನನ್ನ ಮನಸ್ಸು ಒಳಗೊಳಗೆ ಕಾಡಕತ್ತಿತ್ತ. ಆದ್ರೆ ವಿಧಿ ಆಟಕ್ಕೆ ನಿಮ್ಮ ಅಣ್ಣನಿಂದ ದೂರ ಆಗೋದಾತ. ದೂರ ಆದ್ರೆ ಏನಾತ, ಇಲ್ಲಿ ಇರ್ತಿ, ನೀ ಇಲ್ಲೇ ಇರ್ತಿ. ರಂಸಾಕತ್ತೇನು ಇವಾಗ ನಿನ್ನ ಮಾತು ಕೇಳಿ ನಾ ಸಮಾಧಾನ ಮಾಡ್ಕೊಂಡು ಹೋಗ್ಬೇಕು? ಕಣ್ಣೀರು ಒರೆಸ್ಬೇಕಂತೇಳಿ ಕೈಯ ಹಂಬಲ್ಸಾಕತ್ತದ, ಆದರೆ ಮನ್ಯಾಗ ಏನು ತಗೋಬೇಕು ನನ್ನ ದಾರಿ ಕಾಯ್ತಿರ್ತಾಳೆ. ನಿನಗೇನೋ ಮೋಸ ಮಾಡಿದೆ, ಆಕೆಗೆ ತಾಳಿ ಕಟ್ಟಿದ ಮಗು ನಿನ್ನ ಕಣ್ಣೀರನ್ನ ಒರೆಸಿದ್ನಿ ಅಂದ್ರೆ ಆಕೆಗೂ ಮೋಸ ಮಾಡ್ಬೇಕಾಗತ್ತೆ. ಮರೆಯೋ ಮನಸ್ಸಿದ್ರೆ ಗಟ್ಟಿ ಮನಸ್ಸು ಮಾಡಿ ಮರ್ತು ಬಿಡು, ಇಲ್ಲ ನನ್ನ ಕ್ಷಮಿಸಿಬಿಡು. ಮರೆಯೋಕ್ಕಂತೂ ಆಗೋದಿಲ್ಲ. ಇವತ್ತರ ನಾಳೆ ಬರ್ಬೇಕಂತ ಅನಿಸಿದ್ರೆ ಬಾ, ನಿನ್ನ ದಾರಿ ಕಾಯ್ತೀನಿ. ನಿನ್ನ ಮಾತಿಗೆ ನಗಬೇಕು ಅಳ್ಬೇಕು ಒಂದು ಗೊತ್ತಾಗಲ್ಲಾಗೈತಿ. ದಾರಿ ಕಾಯ್ಬೇಡ, ನೀ ಎಷ್ಟ ದಾರಿ ಕಾಯ್ದ್ರು ನಾ ಬರೋದಿಲ್ಲ. ಯಾಕಂದ್ರೆ ದಾರಿ ಕಾಯಕ ನಾನು ಏನು ತಗೋಬೇಕಿ ಮನ್ಯಾಗದ ಬರೋದಿಲ್ಲ. ಬರಾಕ ಅವ್ರು ಯಾರೂ ಬಿಡೋದಿಲ್ಲ. ನೀವು ಒಳ್ಳೆದರ ತಿಳ್ಕೊರಿ, ಕೆಟ್ಟದರ ತಿಳ್ಕೊರಿ, ಆದ್ರೆ ಆ ಹುಡುಗಿ ಸಮಾಧಾನಕ್ಕೋಸ್ಕರ ನಾ ಹೇಳಿದ್ ಕೇಳಬೇಕಾ? ಮೊದಲೇ ಮಾತು ನಿನ್ನ ಮುಂದೆ ಎಲ್ಲ ಮುಚ್ಚಿಟ್ಟಿದ್ದ ತಪ್ಪ. ನಿನ್ನ ಕಾಯ್ಕೋಬೇಕಂದ್ರೆ ಆಕಿನ ಕಳ್ಕೊಬೇಕು, ಆಕಿನ ಕಳ್ಕೊಬೇಕಂದ್ರೆ ನಾ ಆಕಿನಿಂದ ದೂರ ಆಗ್ಬೇಕು, ನಾ ಕೆಟ್ಟವಾಗಬೇಕು. ನೀ ಹೇಳ್ದಂಗೆ ಏನು ಕೇಳಬೇಕು? ಸಿರಿತನ ಒಳಗೆ ಬೆಳೆದಾಳ, ಆದ್ರೆ ಪ್ರೀತಿ ಕಂಡಿಲ್ಲ. ಆ ಪ್ರೀತಿ ನಿನ್ನಲ್ಲಿ ಕಾಣ್ಬೇಕಂತ ಹೇಳಿ ಅನ್ಕೊಂಡಿದ್ಲ, ಆದ್ರೆ ಆ ಪ್ರೀತಿ ಕೂಡಾಕ ಯಾರೂ ಬಿಡಲಿಲ್ಲ. ಪ್ರೀತಿ ಇಂಥವ್ರ ಮ್ಯಾಗ ಇಂಥ ಹೊತ್ನಾಗ ಹಿಂಗೆ ಹುಡ್ತೈತೆ ಅಂತ ನನಗೆ ಗೊತ್ತಿದ್ರೆ ಆ ಹುಡುಗಿನ ಕಣ್ಣೆತ್ತಿ ನೋಡ್ತಿದ್ದಿಲ್ಲ. ಅವ್ರ ಮನ್ಯಾಗ ಕೆಲಸ ಮಾಡಾಕತ್ತೀನಿ, ಹೇಳ್ದಂಗೆ ಕೇಳಬೇಕು ಅನ್ನೋ ಒಂದೇ ಕಾರಣಕ್ಕೆ ಅವ್ರು ಹೇಳ್ದಂಗೆ ಕೇಳೀನಿ. ಆ ಹುಡುಗಿ ಮನಸ್ಸಿನಾಗ ಅಷ್ಟೆಲ್ಲ ಇಟ್ಕೊಂಡಾತ ನನಗರ ಏನು ಗೊತ್ತಾ? ಕೈ ತಪ್ಪಿ ಹೋಗೈತಿ. ಈಗ ಆಕಿನ ಕಣ್ಣೀರು ಒರೆಸೋ ಜವಾಬ್ದಾರಿ ನಂದ ಮತ್ತು ನಿಮ್ದು. ಏನಂತ ಕಣ್ಣೀರು ಒರೆಸ್ಬೇಕು? ಆಕಿಗೆ ಕಣ್ಣೀರು ಒರೆಸ್ದಟ್ಟ ದುಃಖ ಆಗೋದ. ಅಪ್ಪನ ಜೊತೆ ಮಾತಾಡಿ ಊರು ಬಿಟ್ಟು ಹೋಗೋದ ಚಲೋ. ದುಡಿಯೋರಿಗೇನ 108 ದಾರಿ. ಯಾರೋ ಒಬ್ರದ್ದು ಅನ್ನ ಉಣ್ಣತ್ತೀರಿ, ಅದನ್ನು ಒದ್ದು ಊರು ಬಿಟ್ಟು ಹೋಗ್ತೀರಿ. ಯಾರೋ ಒಬ್ಬರು ಮನ್ಯಾಗ ದುಡ್ದು ಯಾರೋ ಒಬ್ರು ಅನ್ನ ನಾವು ಉಣ್ಣಾಕತ್ತೀವಿ. ಆದ್ರೆ ಅನ್ನ ಉಣ್ಣು ಮನೆಗೆ ಕಣ್ಣೀರು ಹಾಕ್ಸಾಕ್ತೀವಿ ಅಂದ್ರೆ ಉಂಡುಗಳು ಹೊತ್ತಿಗೆ ಹತ್ತಿತ್ತೇನು? ಅವ್ರ ಕಣ್ಣೀರಿನ ಶಾಪ್ ನಮಗೆ ತಟ್ಟದೆ ಬಿಟ್ಟಿತ್ತೇನು? ಬೇಡ, ದುಡಿದು ಎಲ್ಲಿರೋ ದುಡಿನು, ಆದರೆ ಆ ಹುಡುಗಿಯಿಂದ ಕಣ್ಮರೆಯಾಗಿ ಹೋಗೋಣ. ನಾನು ಈ ಮನೆಗೆ ನಡೆಯಕ್ಕೆ ಬಂದೇನೆ. ನಾವಿಬ್ಬರು ಮಂದಿ ಈಗ ಊರು ಬಿಟ್ಟು ಹೋದ್ವಿ ಅಂದ್ರೆ ಅದು ನನ್ನ ಕಪ್ಪು ಚುಕ್ಕಿ ಆಗಿಬಿಡ್ತೈತಿ. ನಾ ಇಲ್ಲೇ ಇರಕ್ಕೆ. ಒಂದು ವೇಳೆ ಇಲ್ಲೇ ಇದ್ದೇವು ಅಂದ್ರೆ ಆ ಹುಡುಗಿಗೆ ಸಮಾಧಾನ ಮಾಡೋಣಂತಿ. ಸಮಾಧಾನ ಮಾಡೋಕೆ ಹೋದ್ರೆ ದಿನ ಮಾರಿ ನೋಡೋಕಿನ ಮನೆ ತಕ್ಕ ಬರೋಕಿನ ಯಾರನ್ನ ದೂರ ಮಾಡ್ಬೇಕಂತ ಅವ್ರ ಅಣ್ಣ ದೂರ ಮಾಡಿದ್ದು ಅವರ ಹತ್ರ ಆಗಕತ್ತಂದ್ರೆ ಈ ಜಗಳ ದೊಡ್ಡದೇ ಆಗೋದಲ್ಲ. ಗೊತ್ತಿದ್ದು ಸಮಾಧಾನ ಮಾಡಲಿಲ್ಲ ಅಂದ್ರೆ ಒಂದು ಹೆಣ್ಣಾಗಿ ನಾನು ಏನು ಉಪಯೋಗ ಐತಿ? ಹೆಣ್ಣಾಗಿ ಕಣ್ಣೀರು ಒರೆಸ್ತೀವೋ, ಹೆಣ್ಣಾಗಿ ಕಣ್ಣೀರು ಹಾಕ್ತೀವೋ, ನಾ ಅದೇನೂ ಕೇಳಲ್ಲ. ಆದ್ರೆ ನಿನಗೆ ಬಿಟ್ಟಿದ್ದ. ಯವ್ವ, ನನಗೇನವ ಒಬ್ಬ ಮಗ, ಅವಾಗೇನಾರ ಆತು ಅಂತಂದ್ರೆ ನಮ್ಮನೇನ ಮುರಿದು ಹೋಗಿಬಿಡ್ತೈತಿ ಬೇಯವ್ವ, ಮುರಿದು ಹೋಗಿಬಿಡ್ತೈತಿ. ಅದಕ್ಕೆ ಅವನಿಂದ ದೂರ ಸರಿದು ಬಿಡ್ಬೇವ, ದೂರ ಸರ್ಕೊಂಡು ಬಿಡ್ಬಿಡು. ಕೈ ಮುಗಿದು ಕೇಳ್ಕೊಂತೇನೆ ಅವ್ವ.
ನೀವೆಲ್ಲರೂ ಸೇರಿ ನನಗ್ಯಾಕೆ ಮೋಸ ಮಾಡಿದ್ರಿ? ತಪ್ಪು ನಮ್ದು ಇರದ ಹೋದ್ರೂ ಅದನ್ನು ನಮ್ಮ ಮ್ಯಾಲನ ಹಾಕ್ಕೋಬೇಕಾಗೈತಿವ. ಯಾಕಂದ್ರೆ ನಾವು ಬಡವ್ರು ನೋಡು. ಇದ್ರ ಹಿಂದಿರೋ ಕೈವಾಡಿ ಎಲ್ಲ ನಿಮ್ಮ ಅಣ್ಣಾರ್ದವ, ನಿಮ್ಮ ಅಣ್ಣಾರ್ದು. ನನಗೊಂದು ಮಾತು ಹೇಳಕ್ಕೆ ಏನಾಗಿತ್ತು ನಿಮ್ಗೆ? ನೀವು ಕೊಟ್ಟಿದ್ರಾಗ ಹೊಟ್ಟೆ ತುಂಬಿಸ್ಕೊಳ್ಳು ಬಡವ್ರವ ನಾವು. ಅಂಥದ್ರಾಗ ನಿನ್ನ ಮಗ ಹಂಗೆ ಮಾಡ್ತೀನಿ, ನಿನ್ನ ಮಗಳಿಗೆ ಹಿಂಗೆ ಮಾಡ್ತೀನಿ ಅಂದ್ರೆ ನಾವು ಬದುಕೋದು ಹೆಂಗೆ ಅವ? ನಿಮ್ಮ ಕೈ ಮುಗಿತೀನಿ ರೀ. ನಾನು ಅವ್ನು ಇಷ್ಟಪಟ್ಟೀನಿ. ನಮ್ಮಿಬ್ಬರು ಕನಸ್ಕೊಳ್ಬೇಡ್ರಿ. ಯವ್ವ, ನಿನ್ನ ಮಾತು ಕೇಳಿ ನಾ ಹಂಗೇನಾರ ಮಾಡಿದ್ನಿ ಅಂದ್ರೆ ಸಾಯುತನ ಬಸಪ್ಪ ಹಿಂಗೆ ಮಾಡಿದ ಅಂಥೇಳಿ ಕಪ್ಪು ಚುಕ್ಕಿ ಕುಂತು ಬಿಡ್ತೈತವ. ಯವ್ವ, ಅಂದ್ರೆ ಈಗ ನಿಮ್ಮ ಮಗನ ಮರಿ ಏನಾಗತ್ತೀರಿ? ಮನಸ್ಸ ಇಲ್ಲ ಅಂಥೇಳಿ ಕಲ್ಲು ಮನಸ್ಸು ಮಾಡ್ಕೊಂಡು ಕುಂತು ಬಿಡು, ಎಲ್ಲಾರು ಬಾಳೋ ಬಂಗಾರ ಆಗಿಬಿಡ್ತೈತಿ. ಯವ್ವ, ನೀನು ಓದ್ಕೊಂಡಾಕಿ, ತಿಳುವಳಿಕಿದ್ದಾಕಿ, ನಿನಗೆ ಬುದ್ಧಿ ಹೇಳೋದು ಯಾವ ಮಟ್ಟಕ್ಕೆ ಸರಿ ಅನ್ಸುತ್ತೆ ಹೇಳುವ? ಬಿಟ್ಟು ಕೊಡೋದಿತ್ತು ಅಂದ್ರೆ ನಕ್ಕೊಂತ ಬಿಟ್ಟು ಕೊಡವ, ಅಂದ್ರೆ ಅವ್ರ ಬಾಳೆ ಶುದ್ಧ ಆಕೈತಿ. ಹಿಂಗೆ ನೀ ಕಣ್ಣೀರು ಹಾಕ್ಕೊಂತ ಬಿಟ್ಟು ಕೊಟ್ಟೆ ಅಂದ್ರೆ ಮುಂದೆ ಬಂದಾಕಿ ಬಾಳೆದ ಗತಿ ಏನು? ನಿಮ್ಮ ಒಳ್ಳೆ ಗುಣಕ್ಕೆ ಒಳ್ಳೆ ಹುಡುಗನ ಸಿಗುತ್ತಾನವ. ಯಾವುದಕ್ಕೂ ಚಿಂತೆ ಮಾಡಕ್ಕೆ ಹೋಗಬೇಡ. ಜೀವನದಾಗ ತಪ್ಪು ಆಗ್ತಿರ್ತಾವ. ನಿಮ್ದು ತಪ್ಪಂತ ನಾ ಹೇಳೋದಿಲ್ಲ, ಆದ್ರೆ ಜೀವನದಾಗ ಧೈರ್ಯ ಮಾಡ್ರಿ. ನನಗೆ ಧೈರ್ಯ ಇರು ಅಂತ ಅನ್ನಕತ್ತಿಯಲ್ಲ, ಯಾವ ಖುಷಿಯಿಂದ ಧೈರ್ಯ ಇರಬೇಕಾ? ಇವತ್ತಲ್ಲ ನಾಳೆ ಒಳ್ಳೆ ಹುಡುಗ ಸಿಗ್ತಾನ ಹತ್ರ ಧೈರ್ಯ ಮಾಡಿರಿ. ಇಲ್ಲಾಂದ್ರೆ ಒಳ್ಳೆ ಹುಡುಗ ಸಿಗೋ ಸಲುವಾಗಿ ಹಿಂಗಾಗೈತೆ ಅಂತೇಳಿ ಧೈರ್ಯ ಮಾಡಿರಿ. ಒಟ್ಟು ನೀವು ಬದುಕಬೇಕು, ಬಾಳ್ಬೇಕು, ನಿಮ್ಮ ಮನೆ ಮರ್ಯಾದೆ ಸಲುವಾಗಿರೇ ಧೈರ್ಯ ಮಾಡಿರಿ. ಹತ್ತಿರದಾಗಿದ್ದ ನೀವಿಬ್ಬರು ಮಂದಿ ಕೂಡೋಕ್ಕಾಗಲಿಲ್ಲ, ಆದ್ರೆ ಆ ದೇವ್ರ ನಮ್ಮಿಬ್ಬರನ್ನೂ ಕೂಡ್ಸಾನೆ. ಆದರೆ ಇವಾಗ ಏನು ಮಾಡೋಕ್ಕಾಗೋದಿಲ್ಲ. ಸಮಾಧಾನ ಮಾಡೋಕೆ ಚಂದ ಇರ್ತೈತಿ, ಆದರೆ ಅದನ್ನು ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ. ಮನೆ ಮಂದಿನೆಲ್ಲ ವಿಚಾರ ಮಾಡಿದ್ರೆ ನಾ ಮಾಡಿದ್ದು ಬರೋಬ್ಬರಿ ಅನಿಸ್ತೈತಿ. ಮನೆ ಮಂದಿನೆಲ್ಲ ಬಿಟ್ಟು ಕೂತ್ನಿ ಅಂದ್ರೆ ನಾ ಮಾಡಿದ್ದು ನನಗೆ ತಪ್ಪು ಅನಿಸ್ತೈತಿ. ಆದರೆ ಈಗ ಸದ್ಯಕ್ಕೆ ಅಪ್ಪನ ತಂಗಿನ ನೋಡಕತ್ರ ಆಗೋದಿಲ್ಲ, ಒಳ್ಳೇದಕ್ಕತ್ತ ಅನ್ಸತ್ತೈತಿ. ಒಂದು ಹೆಣ್ಣಾಗಿ ನಾನು ನಿನ್ನ ಅರ್ಥ ಮಾಡ್ಕೋತೇನೆ. ನಿನ್ನ ಕಣ್ಣೀರು ಕರಗೋವರೆಗೂ ನಾನು ನಿನ್ನ ಜೊತೆನೇ ಇರ್ತೇನೆ. ಇಂಥ ಹೆಂಡತಿ ಸಿಗ್ತಾಳಂತನ ನಾನು ದೂರ ಮಾಡ್ಕೊಂಡೇನ? ಹೇ ಇಲ್ಲ, ನನಗಿಂತ ಚಲೋ ಹುಡುಗನ ಸಿಗ್ತಾನಂತೇಳಿ ಹಾ ದೇವ್ರ ನಾನು ನಿನ್ನ ದೂರ ಮಾಡ್ಯಾನ. ಸಮಾಧಾನ ಮಾಡಿ ಬಾ. ಅವನಿಗೆ ಬಡತನ ಐತಿ, ನನಗೆ ಸಿರಿತನ ಐತಿ. ಇಬ್ಬರು ಮನ್ಸಕ್ಕೆ ಪ್ರೀತಿನೂ ಐತಿ. ಆದರೂ ಇಬ್ಬರು ಕೂಡೋಕ್ಕಾಗಲಿಲ್ಲ. ನಾನು ನಿಮ್ಮ ಅಕ್ಕ ಅಂತ ಹೇಳ್ತೀಕೋ, ನಾನು ಈ ಮನೆ ಬಾಳೆ ಮಾಡೋಕಡೆ ಬಂದೇನಿ. ನಂದು ಒಂದು ಸ್ವಲ್ಪ ಅರ್ಥ ಮಾಡ್ಕೋತಿ. ನಿಮ್ಮ ಜೀವನದಾಗ ಬರ್ತೀನಂತ ಭಯ ಪಡಾಕತ್ತೇನ? ಇದ್ರ ಸಂಬಂಧರ ಭಯ ಪಡಬೇಕಲ್ಲ. ನನಗೆ ಕಟ್ಟಬೇಕಾಗಿತ್ತಳಿ, ನೆನೆ ಕಟ್ಟಿದಾನೆ. ಇರು, ಖುಷಿಯಿಂತಾದರೂ ಇರು. ಬರ್ಬೇಕನ್ಸಿದ್ರ ಬಾ, ಮಾತಾಡ್ಬೇಕನ್ಸಿದ್ರು ಮಾತಾಡ, ಆದ್ರೆ ನಾ ಅದಕ್ಕೆ ಅಡ್ಡಿ ಬರೋದಿಲ್ಲ. ನಿನ್ನ ಪ್ರೀತಿ ಹೋಗ್ತೇನೆ, ಆದ್ರೆ ಕಾಲಕ್ಕೆ ಮತ್ತು ಮಂದಿಗೆ ಹಂಚ್ಬೇಕಾಗ್ತಿತ್ತಲ್ಲ. ನಾನು ನಿಮ್ಮನ್ನೇನು ಕೇಳಾಕತ್ತಿಲ್ರಿ, ನಾನು ನಿನ್ನ ಕೇಳಾಕತ್ತೀನಿ. ನೀನು ಹೇಳು. ನಿನ್ನ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ನಿನ್ನ ಪ್ರೀತಿ ಪಡ್ಕೊಳ್ಳೋ ಯೋಗ್ಯತೆ ನನಗಿಲ್ಲ. ಯೋಗ್ಯತೆ ಇತ್ತಂದ್ರು ಅದು ಈಗ ಯಾವ ಮಾತಿಗೂ ಬರೋದಿಲ್ಲ, ಯಾವ ಲೆಕ್ಕಕ್ಕೂ ಬರೋದಿಲ್ಲ. ಆಕೆ ಎಂದಿದ್ದ ಬರೋಬ್ಬರಿ ಐತಿ. ಆಕಿನ ಮಾತು ದಾಂಡಿಗೆ ಹತ್ತೋದು. ಇಡೀ ನನ್ನ ಸರ್ವಸ್ವನ ನೀನಂತ ತಿಳ್ಕೊತೀನಿ. ನೀನು ಮಾತಾಡೋದು ತಪ್ಪಾಗುತ್ತಲ್ಲ. ಅವ್ರು ಮಾತಾಡಿದ್ರು ನಾ ಮಾತಾಡಿದ್ರು ನಿಂಗೆ ಕೆಟ್ಟ ಅನ್ನಿಸ್ತೈತಿ, ಆದ್ರೆ ಒಂದ್ಸಲ ನನ್ನ ಜಾಗದಾಗ ನಿಂತು ನೋಡು. ಇಲ್ಲಿ ನನ್ನ ಜಾಗದಾಗ ನೀನ ನಿಂತರು, ನಿನ್ನ ಜಾಗದಾಗ ನಾನೇ ನಿಂತರು ದುಃಖ ಆಗತ್ತಿರೋದು ಯಾರಿಗೆ? ನನಗೆ. ತಪ್ಪು ನಂದ ನೋಡಕತ್ತೇನು? ತಪ್ಪು ನಂದ. ಯಾರಿಲ್ಲ ಅಂದಾರ? ಆ ತಪ್ಪಿನಿಂದ ಏನೇನು ಮಾತಾಡ್ತಾವ ಅಂತೇಳಿ ನನಗೆ ಗೊತ್ತೈತಿ, ನಮ್ಮ ಅಪ್ಪ ಗೊತ್ತೈತಿ, ಈಕಿಗೆ ಗೊತ್ತೈತಿ. ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮ ಕೂತೀವಿ. ಯಾರೇ ಎದುರಾದರೂ ನಾ ಇರ್ತೀನಿ ಅಂತ ಹೇಳಿದ್ನಿಲ್ಲ ನಿಂಗೆ? ಇರ್ತೀನಿ ಅಂತ ಹೇಳಿದ್ದಿ, ಯಾರಿಲ್ಲ ಅಂದಾರ?
ಆದ್ರೆ ನೋಡಿದವ್ರು ಏನು ತಿಳ್ಕೊಳಕಿಲ್ಲ. ಆಸ್ತಿ ಸಲುವಾಗಿ ಹುಡುಗಿ ಬೆನ್ನತ್ಯಾನ, ಉಂಡ ಮನಿ ಜಂತಿ ಅನ್ಸಣ ಅಂತ ನನಗೆ ತಿರುಗಿ ಮಾತಾಡ್ತಿದ್ದಿಲ್ಲ. ನನಗೆ ಬಿಡು, ನಮ್ಮಪ್ಪ ಮರ್ಯಾದೆಗೆ ಹಂಚಿ ಬದುಕವ. ಅವನ ಪರಿಸ್ಥಿತಿ ಏನಾಕಿತ್ತು? ನಿನ್ನ ಮಾತು ನಂಬಿ ನಿನ್ನೇನು ಬೆನ್ನ ಹತ್ತಿ ನಾ ಏನಾರ ಬಂದಿದ್ನಿ ಅಂದ್ರೆ ಈಕಿನ ಕಳ್ಕೊಬೇಕಾಕಿತ್ತು ನಾನು. ನಮ್ಮ ಸಂಕಟ ನನಗೆ ಮಾತಾಡ್ತಿ ಈಗ. ರಾಣಿ, ಯಾವಾಗಲೂ ನಾನು ಮತ್ತು ನನ್ನ ಗಂಡ ಯಾವಾಗಲೂ ನಿನ್ನ ಜೊತೆನೇ ಇರ್ತೀವಿ. ಆದ್ರೆ ದುಃಖದಿಂದ ದೂರ ಆಗ. ಹೆಂಗಿರ್ತಿ ಅಕ್ಕ? ನೀನು ಅವನು ಖುಷಿಯಾಗಿರೋದು ನೋಡಿ ನಾ ದುಃಖ ಪಡಬೇಕು? ಅದ್ರ ಸಲ ಜೊತೆ ಇರ್ತಿ? ಹಂಗಲ್ಲ. ಜೊತೆಗೆ ಇರ್ತೀನಿ ಅಂತ ಅನ್ನಕ ಮಾತಿಗಷ್ಟೇ ಚಂದ. ಪ್ರೀತಿ ಮಾಡಿಲ್ಲ, ಆ ಪ್ರೀತಿ ನಿನ್ನ ಮನಸ್ಸಿನಾಗೆ ಇರಲಿ. ಆದ್ರೆ ಇದಕ್ಕಿಂತ ಹೆಚ್ಚಿಂದ ನಂಗೇನು ಹೇಳೋಕ್ಕಾಗಲ್ಲ. ಬರ್ತಿ ಅಂತೇಳಿ ತಯಾರಾಗಿ ಕೂತ್ಕೊಂಡಿದ್ದೆ, ಬರಲೇ ಇಲ್ಲಲ್ಲ? ಬರ್ತೀನಿ, ಅಂಥದ್ದು ಒಂದು ದಿನ ಬರುತ್ತೆ. ನಿನಗೆ ಅಂತ ಒಂದು ಹುಡುಗ ಜೋಡಾಗಲಿ, ಅವಾಗ ಅಕ್ಕಿ ಕಳಗೆ ಬರ್ತೀನಿ. ನಾನು ಹೆಂಡತಿ ಕರ್ಕೊಂಡು ಬರ್ತೀನಿ. ದುಃಖದಾಗದಾಳ, ಇದೆಲ್ಲ ಮಾತಾಡೋದು ಬೇಕು ನಿಮ್ಗೆ? ಅಣ್ಣ, ನೀ ಏನೋ ಮಾತಾಡಿದ್ರು ಇವ್ರಿಗಾರ ನೋವು ಆಗ್ತೈತಿ. ನೀ ಸುಮ್ಮಿದ್ಬಿಡು. ನಿನಗೆ ಅರ್ಥ ಆಗತೈತಿ, ಓದಕ್ಕಿಗೆ ಅರ್ಥ ಆಗಲ್ದಲ್ಲ. ಮನ್ಸಿಗೆ ಬಂದಂಗೆ ಮಾಡಕತ್ತಾಳ. ನನ್ನ ಜಾಗದಾಗ ನೀವು ನಿಂತು ವಿಚಾರ ಮಾಡಿರಿ, ಗೊತ್ತಾಗುತ್ತೆ. ನನ್ನ ಜಾಗದಾಗ ನೀನಿತ್ತು ವಿಚಾರ ಮಾಡಿದ್ರು, ನಿನ್ನ ಜಾಗದಾಗ ನಾನಿತ್ತು ವಿಚಾರ ಮಾಡಿದ್ರು, ಇಲ್ಲಿ ಎಲ್ಲರೂ ಬದುಕಬೇಕಾಗೈತಿ. ನೀನು ಸ್ವಲ್ಪ ನಮ್ದು ವಿಚಾರ ಮಾಡು. ನಿನಗೆ ಹೆಚ್ಚಿಗೆ ಏನು ಹೇಳಲ್ಲ. ಸಮಾಧಾನ ಮಾಡಿ ಬರ್ಬೇಕಲ್ಲ. ನಾನು ನಿಮ್ಮ ಅಕ್ಕ ಅಂತ ಹೇಳ್ತಿಕೋ, ಆದ್ರೆ ನನ್ನ ಗಂಡನ ಪ್ರೀತಿ ಬಿಟ್ಟ ಬೇರೆ ಏನು ಬಯಸಕ್ಕೆ ಹೋಗ್ಬೇಡ. ವೈನಿ, ಅಣ್ಣ ಒದ್ರಾತಾನ. ನಾ ಬರಲಿ? ಮುಂದಿನ ಜನ್ಮ ಒಂದಿತ್ತಂದ್ರೆ ನಿನ್ನ ಪ್ರೀತಿ ನೀ ಪಡ್ಕೊ ಅಂತೆ.